ಹಿರಿಯ ನಟ ಶಿವರಾಮ್ ಆರೋಗ್ಯ ಮತ್ತಷ್ಟು ಗಂಭೀರವಾಗಿದೆ. ಆರೋಗ್ಯದ ಬಗ್ಗೆ ಡಾಕ್ಟರ್ ಎಸ್ ಎನ್ ಮೋಹನ್ ಮಾಹಿತಿಯನ್ನು ನೀಡಿದ್ದಾರೆ. ಪವಾಡ ಆಗುತ್ತೆ ಅಂತ ಕಾಯ್ತಿದ್ವಿ, ಆದರೆ ಮಿರಾಕಲ್ ಆಗಿಲ್ಲ ಅಂತ ಹೇಳಿದ್ದಾರೆ. ಕಿಡ್ನಿ ಲಿವರ್ ವರ್ಕ್ ಆಗ್ತಾ ಇದೆ, ಆದರೆ ಹಾರ್ಟ್ ಸ್ಪಂದಿಸ್ತಾ ಇಲ್ಲ. ಶಿವರಾಮ್ ಆರೋಗ್ಯ ಬಗ್ಗೆ ಹೇಳುವಾಗ ಡಾಕ್ಟರ್ ಕೂಡ ಕಣ್ಣೀರನ್ನು ಹಾಕಿದ್ದಾರೆ. ಶಿವರಾಮ್ ಚೇತರಿಕೆ ಆಗ್ತಾರೆ ಅನ್ನುವಂಥದ್ದು ಕಷ್ಟದ ವಿಚಾರ, ಸಾಧ್ಯತೆ ಕಡಿಮೆ ಅನ್ನುವ ರೀತಿಯಲ್ಲಿ ಅವರು ಮಾತನಾಡಿದ್ದಾರೆ. ಸದ್ಯದ ಪರಿಸ್ಥಿತಿಯಲ್ಲಿ ಅವರ ಆರೋಗ್ಯ ಕೈ ಮೀರಿದೆ. ಶಿವರಾಮ್ ಅವರಿಗೆ ಎಂ ಆರ್ ಐ ಸ್ಕ್ಯಾನ್ ಮಾಡುವಂಥದ್ದು ಕೂಡ ಕಷ್ಟ. ಖಾಸಗಿ ಆಸ್ಪತ್ರೆ ಡಾಕ್ಟರ್ ಎಸ್ ಎನ್ ಮೋಹನ್ ಅವರು ಮಾಹಿತಿಯನ್ನು ನೀಡಿದ್ದಾರೆ. ಅವರ ಆರೋಗ್ಯದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಶಿವರಾಮ್ ಅವರ ಆರೋಗ್ಯ ಕ್ಷೀಣಿಸ್ತಾ ಇದೆ ಅನ್ನೋದ್ರ ಬಗ್ಗೆ ಅವರು ಮಾತನಾಡಿರುವಂಥದ್ದು. ಖಾಸಗಿ ಆಸ್ಪತ್ರೆ ವೈದ್ಯರಾಗಿರುವಂಥ ಮೋಹನ್ ಅವರು ಮಾಹಿತಿಯನ್ನು ನೀಡಿದ್ದಂಥದ್ದು ಶಿವರಾಮ್ ಅವರ ಆರೋಗ್ಯದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅವರ ಪರಿಸ್ಥಿತಿ ಹೇಗಿದೆ ಅನ್ನೋದ್ರ ಬಗ್ಗೆ. ಒಂದು ಮಿರಾಕಲ್ ಆಗತ್ತೆ ಅಂತ ಅಂದ್ಕೊಂಡಿದ್ವಿ, ಆ ಮಿರಾಕಲ್ ಆಗಿಲ್ಲ, ಪವಾಡ ಆಗಿಲ್ಲ ಅನ್ನೋದ್ರ ಬಗ್ಗೆ ಅವರು ಮಾತನಾಡ್ತಾ ಇದ್ರು. ಅವರ ಆರೋಗ್ಯ ಮತ್ತಷ್ಟು ಕ್ಷೀಣಿಸ್ತಾ ಇದೆ ಅನ್ನೋದ್ರ ಬಗ್ಗೆಯೂ ಕೂಡ ಹೇಳಿದ್ದಾರೆ. ಅವರಿಗೆ ಎಂ ಆರ್ ಐ ಸ್ಕ್ಯಾನ್ ಮಾಡುವಂಥದ್ದು ಕೂಡ ಕಷ್ಟ ಅಂತ ಡಾಕ್ಟರ್ ಮೋಹನ್ ಅವರು ಹೇಳಿರುವಂಥದ್ದು. ಹಿರಿಯ ನಟ ಶಿವರಾಮ್ ಅವರ ಆರೋಗ್ಯ ಮತ್ತಷ್ಟು ಗಂಭೀರವಾಗ್ತಾ ಇದೆ. ಶಿವರಾಮ್ ಚೇತರಿಕೆ ಆಗುವಂಥದ್ದು ಕಷ್ಟ ಅನ್ನುವಂಥದ್ರ ಬಗ್ಗೆ ಅವರು ಮಾತನಾಡಿದ್ದಾರೆ. ಖಾಸಗಿ ಆಸ್ಪತ್ರೆ ವೈದ್ಯರಾಗಿರುವಂಥ ಮೋಹನ್ ಅವರು ಅವರ ಆರೋಗ್ಯದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾಹಿತಿಯನ್ನು ನೀಡಿದ್ದಾರೆ. ಇದ್ರ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಹರ್ಷವರ್ಧನ್, ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಹರ್ಷ, ಶಿವರಾಮ್ ಅವರ ಆರೋಗ್ಯ ಸ್ಥಿತಿ ಹೇಗಿದೆ ಈಗ? ಅವರ ವೈದ್ಯರು ಹೇಳುವ ಪ್ರಕಾರ ಅವರ ಆರೋಗ್ಯದಲ್ಲಿ ಚೇತರಿಕೆ ಕಂಡು ಬರ್ತಾ ಇಲ್ಲ ಅಂತ ಹೇಳ್ತಾ ಇದ್ರು, ಮತ್ತಷ್ಟು ಗಂಭೀರವಾಗ್ತಾ ಇದೆ ಅಂತ ಕಾಣಿಸುತ್ತೆ. ಹೌದು, ಖುದ್ದು ಪ್ರಶಾಂತ್ ಹಾಸ್ಪಿಟಲ್ನ ವೈದ್ಯರಾದಂತಹ ಡಾಕ್ಟರ್ ಮೋಹನ್ ಅವರೇನೇ ಇವತ್ತು ಮಾಧ್ಯಮಗಳ ಮುಂದೆ ಬಂದು ಮಾತಾಡ್ತಾ ಇರ್ಬೇಕಾಗಿದ್ರೆ ಭಾವುಕರಾಗಿ ಕಣ್ಣೀರ್ ಹಾಕ್ತಾ ಮಾತಾಡ್ತಾರೆ. ಎಲ್ಲ ಒಂದು ಪವಾಡ ಆಗುತ್ತೆ, ಅವ್ರು ಮತ್ತೆ ಚೇತರಿಸ್ಕೊಳ್ತಾರೆ ಅನ್ನೋ ಒಂದು ಆಶಾಭಾವನೆ ನಮ್ಮಲ್ಲಿತ್ತು. ಆದ್ರೆ ಆ ರೀತಿ ಆಗ್ತಾ ಇಲ್ಲ. ಈಗಲೂ ಸಹ ವೆಂಟಿಲೇಟರ್ ನಲ್ಲಿ ಅವರಿಗೆ ಚಿಕಿತ್ಸೆಯನ್ನು ಮುಂದುವರಿಸಿದೀವಿ. ಆದ್ರೆ ಬ್ರೈನ್ ಹ್ಯಾಮರೇಜ್, ಬ್ರೈನ್ ಅನ್ನು ಡ್ಯಾಮೇಜ್ ಆಗಿದೆ, ಬ್ರೈನ್ ನಿಷ್ಕ್ರಿಯಗೊಂಡಿರುವಂತದ್ದು, ಅದು ಸರಿ ಹೋಗ್ತಾ ಇಲ್ಲ. ಜೊತೆಗೆ ಬೇರೆ ಬೇರೆ ರೀತಿಯಾದಂತ ಒಂದು ಹೆಲ್ತ್ ಸಮಸ್ಯೆಗಳು ಕಾಣಿಸ್ಕೊಳ್ತಾ ಇದಾವೆ. ಲಂಗ್ಸ್ ನಲ್ಲಿ ನೀರು ತುಂಬಿಕೊಳ್ತಾ ಇದೆ, ಹಾಗೆ ಬ್ರೈನ್ ನಲ್ಲಿ ಆಗಿರುವಂತ ಮೆದುಳಿನಲ್ಲಿ ಆಗಿರುವಂತ ಊಟ ಕೂಡ ಕಡಿಮೆ ಆಗ್ತಾ ಇಲ್ಲ. ಹೀಗೆ ಪ್ರತಿದಿನ ದಿನ ಕಳೆದಂತೆ ಅವರ ಆರೋಗ್ಯ ಸ್ಥಿತಿ ಕ್ಷೀಣಿಸ್ತಲೇ ಇದೆ ಅನ್ನೋ ಒಂದು ಮಾಹಿತಿಯನ್ನ ಅವರು ನೀಡಿರುವಂತದ್ದು. ಇನ್ನು ಅವರಿಗೆ ಈ ಏನು ಮೆದುಳಿನ ಊತ ಕಮ್ಮಿ ಆದ ನಂತರ ಅವರಿಗೆ ಸರ್ಜರಿ ಮಾಡಬಹುದಾಗಿತ್ತು. ಆದ್ರೆ ಅದು ಏಜ್ ಕೂಡ ಜಾಸ್ತಿ ಆಗಿರುವ ಕಾರಣ ಈ ಒಂದು ಸಂದರ್ಭದಲ್ಲಿ ಅವರಿಗೆ ಬೇರೆ ರೀತಿಯಾದಂತ ಒಂದು ಸರ್ಜರಿ ಆಗಿರ್ಬೋದು ಅಥವಾ ಬೇರೆ ರೀತಿಯಾದಂತ ಚಿಕಿತ್ಸೆ ನೀಡೋದಕ್ಕೆ ಕಷ್ಟವಾಗುತ್ತೆ. ಹೀಗಾಗಿ ಅವ್ರಿಗೆ ನೋವು ಆಗದಂತೆ ಚಿಕಿತ್ಸೆಯನ್ನ ನೀಡಿ ನೋಡೋಣ ಅನ್ನೋ ರೀತಿಯಲ್ಲಿ ವೈದ್ಯರಿಗೆ ಅವರ ಕುಟುಂಬದವರು ಸಹ ಹೇಳಿರೋ ಕಾರಣದಿಂದಾಗಿ ವೆಂಟಿಲೇಟರ್ ಮೇಲೇನೆ ಒಂದು ವೆಂಟಿಲೇಟರ್ ಸಪೋರ್ಟರ್ ಮೇಲೇನೆ ವಿಶ್ವರಾಮಣ್ಣ ಅವರಿಗೆ ಒಂದು ಚಿಕಿತ್ಸೆಯನ್ನು ಮುಂದುವರಿಸಿರುವಂತದ್ದು. ಇನ್ನು ಇವತ್ತು ಅವರಿಗೆ ಒಂದು ಎಂ ಆರ್ ಐ ಸ್ಕ್ಯಾನ್ ಕೂಡ ಮಾಡಬೇಕು ಅನ್ನೋ ಒಂದು ಅಂತ ನಿನ್ನೆ ವೈದ್ಯರು ಹೇಳಿದ್ರು. ಆದ್ರೆ ಎಂ ಆರ್ ಐ ಸ್ಕ್ಯಾನ್ ಕೂಡ ಇವತ್ತು ಮಾಡೋದಕ್ಕೆ ಸಾಧ್ಯ ಆಗಿಲ್ಲ. ಏನಕ್ಕೆ ಅಂತಂದ್ರೆ ನಿನ್ನೆಗಿಂತ ಇವತ್ತು ಮತ್ತಷ್ಟು ಅವರ ಆರೋಗ್ಯ ಸ್ಥಿತಿ ಕ್ಷೀಣಿಸ್ತಾ ಬರ್ತಾ ಇದೆ. ಹೀಗಾಗಿ ನೆಕ್ಸ್ಟ್ 24 ಅವರ್ಸ್ ವರೆಗೂ ಏನಾಗುತ್ತೆ, ಅವರು ಯಾವ ರೀತಿ ರೆಸ್ಪಾಂಡ್ ಮಾಡ್ತಾರೆ ಅನ್ನೋದನ್ನ ನೋಡ್ಕೊಂಡು ಮುಂದಿನ ಒಂದು ಕ್ರಮವನ್ನ ಕೈಗೊಳ್ತೀವಿ. ಮುಂದೆ ಏನ್ ಮಾಡ್ಬೇಕು ಅಂತ ಒಂದು ನಿರ್ಧಾರವನ್ನ ಹೇಳ್ತೀವಿ ಅನ್ನೋ ಒಂದು ಮಾಹಿತಿಯನ್ನ ವೈದ್ಯರು ನೀಡಿರುವಂತದ್ದು ಪೃಥ್ವಿ. ಓಕೆ, ಥ್ಯಾಂಕ್ ಯು ಹರ್ಷವರ್ಧನ್ ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ಮಿರಾಕಲ್ ಆಗುತ್ತೆ, ಮಿರಾಕಲ್ ಆಗುತ್ತೆ ಅಂತ ಆಶಾಭಾವನೆಯಲ್ಲಿ ಇದ್ವಿ. ನನಗೆ ಅನಿಸ್ತಾ ಇದೆ ಮಿರಾಕಲ್ ಆಗಲ್ಲ ಅನಿಸ್ತಾ ಇದೆ ಇವತ್ತು, ಯಾಕಂದರೆ ಬ್ರೈನು ಇನ್ನೂ ಅತಿ ಹೆಚ್ಚಿನ ಹಾನಿಯಾಗಿದೆ. ಬಿ ಪಿ ಸಪೋರ್ಟು ಆಲ್ರೆಡಿ ತುಂಬ ಸಪೋರ್ಟಲ್ಲಿ ಅವ್ರು ಮೇಂಟೈನ್ ಆಗ್ತಾ ಇದ್ದಾರೆ. ಈಗ ಇವತ್ತು ಬಂದು ನಿಮ್ಮ ಮುಂದೆ ನಿಂತ್ಕೊಳ್ಳಿಕ್ಕೆ ನನಗೆ ತುಂಬಾ ಕಷ್ಟ ಆಗ್ತದೆ, ಯಾಕೆಂದರೆ ನಮ್ಮ ರಿಲೇಷನ್ನು ಪ್ಲಸ್ ಅಸ ಡಾಕ್ಟ್ರು ನನಗೆ ತುಂಬಾ ಕಷ್ಟ ಆಗ್ತದೆ. ಇವತ್ತು ಆಲ್ರೆಡಿ ಮ್ಯಾಕ್ಸಿಮಮ್ ಸಪೋರ್ಟ್ನಲ್ಲಿದ್ದಾರೆ ಅವರೀಗ, ಅಂದರೆ ಇನ್ನೂ ಅವರು ಮಿರಾಕಲ್ ಆಗುತ್ತೆ ಅನ್ನೋ ಭಾವನೆಗಳು ನಮಗೆ ಇನ್ನೂ ಈಗ ಕಮ್ಮಿ ಆಗ್ತಾಯಿದೆ. ಈಗ ಯಾಕೆಂದರೆ ಇನ್ನು ಏನೇ ಮಾಡಿದ್ರು ಅವ್ರಿಗೆ ಹಿಂಸೆ ಜಾಸ್ತಿ ಆಗುತ್ತೆ ಅನಿಸ್ತಿದೆ. ಕಿಡ್ನಿ ವರ್ಕ್ ಆಗ್ತಿದೆ, ಲಿವರ್ ಚೆನ್ನಾಗಿದೆ, ಬಟ್ ಆದರೆ ಹಾರ್ಟು ಅವರಿಗೆ ಸ್ಪಂದಿಸ್ತಾ ಇಲ್ಲ. ಅವರು ತುಂಬ ಹೊತ್ತು ನಮ್ಮ ಹತ್ರ ಇರಲ್ಲ ಅಂತ ಅನಿಸ್ಕೊಳ್ಳಿಕ್ಕೆ ತುಂಬಾ ಕಷ್ಟ ಆಗ್ತದೆ ನಮ್ಗೆ, ಯಾಕೆಂದರೆ ನಮಗೊಂಥರ ಅವರು ಜೀವನಾಡಿ ಆಗಿದ್ದರು ನಮಗವರು. ಅವರು ನಮಗೆ ಪೇಷಂಟ್ಗಿಂತ ಜಾಸ್ತಿ ಅಪ್ಪನ ಥರ ಇದ್ದವರು. ಅವ್ರನ್ನ ಟ್ರೀಟ್ ಮಾಡೋದು ತುಂಬ ಕಷ್ಟ ಆಗ್ತದೆ, ಅವ್ರ ಕಷ್ಟ ನೋಡಿ ತುಂಬ ಕಷ್ಟ ಆಗ್ತದೆ. ಇನ್ನೂ ಚಿಕಿತ್ಸೆ ಮುಂದುವರಿಸ್ತಾ ಇದ್ದೀವಿ, ಬಟ್ ಆದರೆ ಅವರು ಸ್ಪಂದಿಸ್ತಾರೆ ಟ್ರೀಟ್ಮೆಂಟ್ಗೆ ಅನ್ನೋದು ನಮಗೆ ಹೋಪ್ಸ್ ಕಮ್ಮಿ ಆಗ್ತಾಯಿದೆ. ಈಗ ಸದ್ಯದ ಪರಿಸ್ಥಿತಿನಲ್ಲಿ ಅವರ ಮ್ಯಾಕ್ಸಿಮಮ್ ಸಪೋರ್ಟ್ನಲ್ಲಿ ಅವರು ಇದನ್ನು ಮೇಂಟೈನ್ ಮಾಡ್ತಾಯಿದ್ದಾರೆ. ಬಟ್
ಎಷ್ಟು ಟೈಮು ಎಷ್ಟು ದಿನ ಅಂತ ಹೇಳಲಿಕ್ಕೆ ಕಷ್ಟ ಅಂದ್ರೆ ಇನ್ನು ರಿಕವರಿ ಆಗೋ ಚಾನ್ಸಸ್ ತುಂಬಾ ಕಷ್ಟ ಅಂತ ನಮ್ಗೆ ಅನಿಸ್ತಾ ಇದೆ ನಮಗೆ ಬೆಂಗಳೂರಿನ ವಿಜಯನಗರದ ಬೀಚ್